ಬಾಲೆ ನೀನು ಮನೆಯ ಹೊರಗೆ ಹೀಗೆ ಬರುವುದೇ, ಮೊದಲು ನೋಡು ಕೂದಲೆಲ್ಲ ಹೇಗೆ ಕೆದರಿದೆ. ರಜೆಯು ಎಂದು ಮನೆಯ ಒಳಗೆ ಹೀಗೆ ಇರುವುದೇ, ಒಪ್ಪವಾಗಿ ಇರಲು ಬೇಕು ಎಂದು ಅನಿಸದೆ. ಹಕ್ಕಿಯೊಂದು ನಿನ್ನ ಕಂಡು ಹಾರಿ ಬಂದಿದೆ, ತನ್ನ ಗೂಡು ದೊರಕಿತೆಂದು ಅಲ್ಲಿ ಕುಳಿತಿದೆ. ಸುಮ್ಮನಿರಲು ಹಕ್ಕಿ ತನ್ನ ಮೊಟ್ಟೆ ಇರಿಸದೆ, ಕಾವು ಕೊಟ್ಟು ಮೊಟ್ಟೆಯೊಡೆದು ಮರಿಯು ಬಾರದೆ. ಚಂದವಾಗಿ ಕೂದಲನ್ನು ನೀನು ಬಾಚಿಕೋ, ಬಾಚಿಕೊಳ್ಳಲು ಅರಿಯದಿರಲು ತಾಯ ಕೇಳಿಕೋ. ಎರಡು ಜಡೆಯು ಅಂದ ನಿನಗೆ ಇದನ್ನು ಅರಿತುಕೋ, ಶುಭ್ರವಾಗಿ ಇರುವುದೊಳಿತು ನೀನು ತಿಳಿದುಕೋ. ತಲೆಯ ಒಂದು ಬದಿಗೆ ನೀನು ಹೂವನಿರಿಸಿದೆ, ಎರಡು ಬದಿಗೆ ಮುಡಿಯಲಾರೆ ಜಡೆಯ ಹೆಣೆಯದೆ. ಜೋಡಿ ಜಡೆಯ ಹೆಣೆದರಾಗ ಚಂದ ಕಾಣುವೆ, ಇಷ್ಟವಿರುವ ಜೋಡಿ ಹೂವ ನೀನು ಮುಡಿಯುವೆ. ಇಷ್ಟವಿರುವ ಜೋಡಿ ಹೂವ ನೀನು ಮುಡಿಯುವೆ, ಇಷ್ಟವಿರುವ ಜೋಡಿ ಹೂವ ನೀನು ಮುಡಿಯುವೆ.